ಅಪ್ಪಯ್ಯ ಎನ್ 16 ನ್ಯೂಸ್ ಅಥವಾ ಎನ್ 16 ನ್ಯೂಸ್ ಅರ್ಥಾತ್ ಹೇ ಸೇದಾರಾಮ್ ನ್ಯೂಸ್ಗೆ ತಮ್ಮನ್ನು ಸ್ವಾಗತಿಸ ನಾನು ಎಂ ಐ ಅಥವಾ ಮಲಪಜಿತವ ಇವತ್ತಿನ ಪ್ರಮುಖ ಸುದ್ದಿಗಳು ಈಗಾಗಲೇ ನೀವು ಆಸರನ್ನು ನೋಡ್ತಾ ಇದ್ದೀರಿ ಅವು ಯಾವ ಹೊಸ ಸುದ್ದಿಗಳು ಇವತ್ತು ಅಂಥವು ಏನು ಅವಘಟಿಸಿದವ ಅಥವಾ ಒಳ್ಳೆಯವು ಘಟಿಸಿದವ ಏನಾಗಿದ್ದಾವೆ ಎಂತಾಗಿದೆ ನೋಡ್ರಿ ಇವತ್ತು ಬರುತ್ತಿರುವಂಥ ಈ ದೃಶ್ಯಾವಳಿ ಜೊತೆಗೆ ಈ ಒಂದು ಸುದ್ದಿಗಳೆಲ್ಲ ಕಳೆದ ತಿಂಗಳು 28 ತಾರೀಕು ಕ್ಯಾಬಿನೆಟ್ನಲ್ಲಿ ಒಂದು ನಿರ್ಧಾರ ಮಾಡಿದ್ದಾರೆ ಒಳ ಮೀಸಲಾತಿಯನ್ನು ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಒಂದು ಪಂದ್ಯ ಪ್ರಕರಣದಲ್ಲಿ ಉಲ್ಲೇಖಿಸಿ ಮಾನ್ಯ ಸುಪ್ರೀಂ ಕೋರ್ಟ್ ಅವರು ಕೊಟ್ಟಿದ್ದಾರೆ ಆ ಪ್ರಕರಣವನ್ನು ಆಧರಿಸಿ ರಾಜ್ಯ ಸರ್ಕಾರ ನೆಪವಹಿಸಿಕೊಂಡು ಒಳ ಮೀಸಲಾತಿ ಜಾರಿಗೆ ಮಾಡಿದೆ ಅಂತ ಹೇಳಿಬಿಟ್ಟು ನಿರ್ಧಾರ ಮಾಡಿದ್ದಾರೆ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ನಿರ್ಧಾರವನ್ನು ಈ ಸಮುದಾಯಗಳು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ಅದನ್ನು ವಿರೋಧ ಮಾಡ್ತಾ ಇದ್ದೀವಿ ಇವತ್ತು ಭೂಮಿ ಲಂಬಾಣಿ ಪಂಚ ಕುರ್ಮದ ಜಾತಿಗಳು ಶತಶತಮಾನಗಳಿಂದ ಶೋಷಣೆ ಅನ್ಯಾಯ ಮೋಸ ವಂಚನೆಗೆ ಒಳಗಾಗಿ ಬಂದಿದ್ದಾವೆ ಜೊತೆಗೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಕೂಡ ಬಹಳ ಹೀನಾಯ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದೀವಿ ಇದರ ಮಧ್ಯದಲ್ಲಿ ನಮ್ಮ ಸಹೋದರ ಸಮುದಾಯಗಳು ನಮ್ಮನ್ನು ಎಸ್ ಸಿ ಪಟ್ಟಿಯಿಂದ ದೂರ ತಳ್ಳುವಂಥ ಕುತಂತ್ರ ಉನ್ನಾರ ಮಾಡ್ತಾರೆ ಒಪ್ಪೋದಿಲ್ಲ ಯಾಕಂದರೆ ಮಾನ್ಯ ಸುಪ್ರೀಂ ಕೋರ್ಟ್ ಅವರು ಪಂಜಾಬ್ ಒಂದು ಹಮಾರ ಗುಮ್ ಗಾಯ ಸರ್ ಬೋರ್ಡ್ ಲೇಕೆ ಗುಮ್ ಗಾಯ ಸರ್ ಹಮ್ ಗಾಂವ್ ಮೇ ರೌಂಡ್ ಮಾರೇ ಸರ್ ರೌಂಡ್ ಮಾರ ಕೆ ಹಮಾರೇ ಘರ್ ಕೆ ಸಾಮ್ನೆ ಹೈ ಘರ್ ಕೆ ಸಾಮ್ನೆ ಕೆ ಆನೆ ಕೆ ಬಾದ್ ಮೇ ಪತ್ಥರ್ ಫೇಕೆ ಸರ್ ಪತ್ಥರ್ ಫೇಕ್ನೆ ಕೆ ಬಾದ್ ಹಮಾರೇ दर्शन पति मारने के इधर पीछे घूम मारे बाद में और मेरे दोस्त भाई सुभाष है तलवार और राज सर बीजन थे सर और चाकू भी थे सर 20 सर थे सर बचाने के लिए सुभाष को तलवार से मार दिया सर और सुधीर जाधव था और मेरा पहला का है वो गंगा जैसे उनका भी सर प्रॉफिट था वो उनका नाम था सर आरटीसी में नहीं नहीं यहाँ उत्तीर्ण सर नंद के उत्तीर्ण 20 ತಾರೀಕಿನ ದಿವಸ ನಮ್ಮ ಮದ್ಯದ ಅಂಗಡಿ ಆಗಲಿ ನಮ್ಮ ಲಾಜಿಂಗ್ ಬೋರ್ಡಿಂಗ್ ಯಾಕಂದ್ರೆ ಅವರು ನಮ್ದು ಬರೀ ಬಾರ್ ಒಂದೇ ಮಾಡ್ಲಿಕ್ಕೆ ಬರೋದಲ್ಲ ನಾವು ಲಾಜಿಂಗ್ ರೂಮ್ಸ್ ಇರ್ತದೆ ಟ್ರಾವೆಲ್ ಕೌಂಟರ್ ಇರ್ತದೆ ಗೈಡ್ ಕೌಂಟರ್ ಇರ್ತದೆ ಸೊ ಮತ್ತೆ ರೆಸ್ಟೋರೆಂಟ್ ಇರ್ತದೆ ಊಟದ ವ್ಯವಸ್ಥೆ ಇರ್ತದೆ ಹೀಗಾಗಿ ನಾವು ಅದು ಯಾವುದೂ ಸಹಿತ ನಾವು ಬಂದ್ ಮಾಡೋದಿಲ್ಲ ಅನ್ನುವಂತ ಹೇಳಿಕೆಯನ್ನ ನಮ್ಮ ಮೂಲಕ ನಾವು ಸಾಧನೆ ಮಾಡ್ತೀವಿ ನಮ್ಗೇನ್ ಸಂಬಂಧಿಕರೂ ಅಲ್ಲ ನಮ್ಮ ಅದು ಹಾಗೇನಿಲ್ಲ ನಾವು ಇವತ್ತು ಸಾಕಷ್ಟು ಯೋಗೇಶ್ ಅವರು ಇದ್ದಾಗ ಗೋಪಾಲಯ್ಯ ಅವರ ಸರಬರಾಜು ಎಕ್ಸೈಸ್ ಮಿನಿಸ್ಟರ್ ಇದ್ದಾಗ ಸತೀಶ್ ಜಾರಕಿಹೊಳಿ ಅವರು ಎಕ್ಸೈಸ್ ಮಿನಿಸ್ಟರ್ ಇದ್ದಾಗ ಅದು ಅಲ್ಲದೆ ಸಾಕಷ್ಟು ಎಕ್ಸೈಸ್ ಮಿನಿಸ್ಟರ್ಗಳು ಇದ್ದಾಗ ನಾವು ಹೋಗಿ ಮನವಿಗಳನ್ನು ನಿರ್ಧಾರ ಬಂದಿದ್ದೇವೆ ಸೊ ಅವರೇನು ಈಗ ಮಂತ್ರಿಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಅಥವಾ ಎಕ್ಸೈಸ್ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ನಾ ತಪ್ಪು ಅಂತ ಹೇಳೋದಲ್ಲ ಭ್ರಷ್ಟಾಚಾರ ಇರ್ಬೋದು ಲಂಚ ಕುಳಿತನ ಇರ್ಬೋದು ಆದರೆ ಅವ್ರು ಹೇಳಿದ ಮಟ್ಟದೊಳಗ ಇಲ್ಲ ಅಂತ ಅನ್ನುವಂಥ ಅನಿಸಿಕೆ ನಮ್ಮದಾದ್ರೆ ಅದ್ರ ಜೊತೆಗೆ ಇದು ಲಂಚ ಇದು ಇವತ್ತು ಇವತ್ತಿನ ಪರಿಸ್ಥಿತಿಯೊಳಗೆ ಇಲ್ಲ ಇದು ಮೊದಲಿಂದಲೇ ಇದೆ ನಾವು ಯಾವಾಗ ಲೈಸೆನ್ಸ್ ತಗೊಂಡೇವೋ ಆ ಲೈಸೆನ್ಸ್ ಅವಾಗಿನಿಂದ ಈ ಲಂಚ ತನ ಇದ್ದೇ ಇದೆ ಭ್ರಷ್ಟಾಚಾರ ಇದ್ದೇ ಇದೆ ಅಲ್ಲ ಅಲ್ಲ ಅದು ಅನಿವಾರ್ಯ ಆಗ್ತದೆ ನಾವು ಯಾವುದೇ ಒಂದು ಸರ್ಕಾರ ಇದ್ದಾಗ ಅದು ಹೋಗ್ಬೇಕಂದ್ರೆ ಇದು ರಾಜ ಮಹಾರಾಜರ ಕಾಲದಿಂದ ಇದು ಪರಂಪರೆ ನಡೆದು ನಮ್ದು ಹೆಸರು ಅರವಿಂದ ವಸಂತ ಪಾಟೀಲ ಊರಾಗ ಸರ್ ನಮ್ದು ಸುಗ ಎಳ್ರು ಸರ್ ನಮ್ದು ಹೊಲ ಸರ್ ನಾನು ಖರೀದಿ ಮಾಡಿದ ಎಳ್ರೊಳಗ ಇಪ್ಪತ್ನಾಲ್ಕು ಗುಂಟೆ ನಮ್ಮ ಹೆಸರು ಆರ್ ಟಿ ಸಿ ನಾಮ ಹೈ ನಮ್ದು ಹೆಸರು ಸರ್ ಆರ್ ಟಿ ಸಿ ಹೆಸರು ಅದಾವ ಸರ್ ನಮ್ದು ಇ ಸಿ ಬಿ ಸರ್ ಆರ್ಡ್ರ್ ಅದಾವ ಡಿ ಸಿ ಬಿ ಆರ್ಡ್ರ್ ಅದಾವ
ತಹಸೀಲ್ದಾರ್ ಆಳು ಕೂಡ ಆರ್ಡ್ರ್ ಸರ್ ನಮ್ದು ನಮ್ಮ ಬೋರ್ಡ್ ಹಚ್ಚಿದಾಗಲೇ ನಿಮ್ಮ ಹೆಸರು ನಮ್ದು ಹೆಸರಲ್ಲೆಲ್ಲ ಬೋರ್ಡ್ ಹಚ್ಚಿದ್ದೆ ಸರ್ ನಾವು ಯಾರು ಬರಬಿಲ್ಲ ಯಾರು ಬರಬಿಲ್ಲ ತಕರಾರು ಇನ್ನು ಏನು ಬೇಡ ನಮ್ದು ಬೆನ್ನಾಲಗಾಟಿದ್ದು ಆಜ್ ಕ್ಯಾ ಸರ್ ಹಮ್ ಶಾದಿ ಆಯ್ತು ಸರ್ ಥಕ್ಕೆ ಬಾಜು ಮನೆ ಬಾಜು ಶಾದಿ ಆಯ್ತು ಸರ್ ಉದರ ಗೇ ತೆ ಮದುವೆ ಆಯ್ತು ಸರ್ ಉದರ ಖಾನಾ ಖಾಕೆ ಹಮ್ ಘರ್ ಮೇ ಆಯ್ತು ಸರ್ ಪಾನಿ ಪೀ ನಿಕಲೆ ಚಾರ ಫ್ರೆಂಡ್ಸ್ ಥೆ ಸರ್ ಮೈ ಅರವಿಂದ್ ಪಾಟೀಲ ಮಹೇಶ್ ಬಸ್ತ್ವಾರ್ಕರ್ ಸುಭಾಷ್ ಕಂಗ್ರಾಳ್ಕರ್ ಸಂದೀಪ್ ಜಾಧವ್ ಹಮ್ ಘರ್ ಮೇ ಬೈಠೆ ಸರ್ ತಬ್ ತಕ್ಕ ಉದರ ಬೋರ್ಡ್ ನಿಕಾಲ್ ಕೆ ಮೇರಾ ನಾಮ ಬೋರ್ಡ್ ನಿಕಾಲೆ ಸರ್ ಸರ್ ದರ್ಶನ ಪಾಟೀಲ ರಂಜನ ಮರ್ವೆ ವಿಕಾಸ ನವಗೇಕರ್ ಬೀಚಿನ ತೊಡಲು ಲಡ್ಡು ಸರ್ ಅವ್ನು ನಮ್ಗೆ ನಿಮ್ಗೆ ಅವ್ನಿಗೆ ಏನಾಗುತ್ತೆ ಸರ್ ಇಲ್ಲ ಸರ್ ನಮ್ಗೆ ಗೊತ್ತಿಲ್ಲ ಸರ್ ಇಲ್ಲಿವರೆಗೆ ತಾವೆಲ್ಲ ನೋಡಿದ್ರಲ್ಲ ಸುದ್ದಿಗಳನ್ನು ಜೊತೆಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಾಜ್ಯದ ಸ್ಥಾನಿಕ ಸುದ್ದಿಗಳನ್ನು ಏನು ನಡೆಸ್ತೀವಿ ಮಗ H16 ನ್ಯೂಸ್ ಅಥವಾ H16 ನ್ಯೂಸ್ ಅರ್ಥಾತ್ ಹೇ ಸೀತಾರಾಮ್ ಸತ್ಯ ಸುದ್ದಿಗಳು ನೀಡ್ತಾ ಇದೆಯಾ ಕಮೆಂಟ್ ಮಾಡಿರಿ ಶೇರ್ ಮಾಡಿರಿ ಜೊತೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಯಾಕೆಂದರೆ H16 ಅರ್ಥಾತ್ ಹೇ ಸೀತಾರಾಮ್ ಇದು ಸತ್ಯದ ಕೈಗನ್ನಡಿ